ಇದಕ್ಕೆ ಸ್ವಲ್ಪವನ್ನು ಬರೆದಿರುತ್ತಾನೆ. ನಾರಾಯಣಕ್ಕೆ ಕೊರಿಯಪ್ಪನು ಒಂದೇ ಒಂದಿ ಬಲಿ ಆ ಬಲಿಟ್ಟು ಈ ಮಂಡಲ ಶಕ್ತಿ ಕುಂಜದ ಮುಕ್ತಾಯ. ಈ ಮಂಜನ ಬದುಕಿದ ಉದಿಪುರ ದಿನ ಈ ಜಗತ್ತದ ಪೂರಾ ಶಕ್ತಿಗಳು ಈ ಮಂಜನ ಕೈಗೆ ನರಿಗುಣ ದಿನ ಅಪ್ಪೆ ಜತ್ತಿ ಸರಿ ಆಯುಷ್ಯಡು ಒಂಜಿ ದಿನ ಅಂಡಲ ಸೃಷ್ಟಿ ಶಕ್ತಿನು ಮುಷ್ಟಿನ ಪತ್ತದು ಸುಖಿ ಕೊಡು ಬಂದಿನ ಆಸೆ ಏನಿಗಲಿ ಕೋಳಿ ಎತ್ತವನ ಅವು ನಿಕ್ಕೇ ಗೊತ್ತು. ಆಯ್ನಾತ್ರೇಕ ಅನುಮತಿ ಕೊಡ್ಲಪ್ಪೆ ಅನುಮತಿ ಕೊಡ್ಲ. ಓಂ ಹೀಂ ಪಟ್ ಚಾಮುಂಡವರೇ ನಮಃ. ಎನ್ನ ಪವಿತ್ರವಾದ ಸಿಕ್ಕಿ ತಪಸ್ಸನು ಆಲುವಂತ ದುಷ್ಟೆ ಏರಿ ಒಂದು ಗೊತ್ತ ಇದು ಗೊತ್ತ ಏಳಿದ ಕಿನ್ನಿದ ಒಡತಿ ಈನ ನಿನ್ನ ಏಳಿದ ಕಿನ್ನಿ ಇರಿಕ್ಕ ಬ್ರಾಹ್ಮಿ ಮೂರ್ತಡು ಅಪ್ಪೆ ರತ್ನೇಶ್ವರ ಸಂವಿಧಾನದ ಸೇವನೆ ಈ ಜೀವ ಕಾಲಿಗೆ ಬಲಿಯಾಡ ಎನ್ನ ಏಳಿದ ಮಾಡ್ತು ಬಡ ಇಂದ್ರಾಯಣ ಈ ನಿನ್ನ ದೇವಿನ ಸಂವಿಧಾನ ತಪ್ಪಿದ ಪವಿತ್ರ ಶಾಸನ ಮಾಡು ರಟ್ಟೆಗಳತ್ತು ಮಹಾ ಮಾರಿ ಬಾಯಿಗೆ ಬರ್ತಿರದ ಮಗಳ ಜಾಗೃತೆ ನಿನ್ನ ಈ ಏಳಿದ ಕಿನ್ನ ನೆತ್ತೇರ್ಬಾರ್ದು ತೃಪ್ತೇನ ಅಪ್ಪೆ ರಕ್ತೇಸರಿಗೂ ಹೊರಟಗ್ಗಾದು ಅಡ್ಡ ಉಳಿದು ಮಾತು ನಂದು ನಿಟ್ಟು ಕ್ಷಮೆ ಕೊಟ್ಟು ಮಾತು ಮಾಡ್ಬಾರ್ದು.
ಕಾಡಿನ ಬಚ್ಚಿರುದನೆಗೆ ಕವಿ ಕೂಡ ಆಸೆಗೆ ನಟ್ಟಿರುದಾದ ಪ್ರಯೋಜನ ನಿನ್ನ ಹೇಳ್ದಕ್ಕೆ ನೀನು ಗುಡ ಮಾಡ್ತಾರೆ ಸಾಧ್ಯನಾ ನಿಜ ಸಾಧ್ಯ ಸಾಧ್ಯ ಹೆಚ್ಚಿನ ಈ ಮಾತಲ್ಲಿ ಜೀವನ ಬಲಿದಾರಿ ಮಾಡು ಈ ದೇವಿಯ ಸನ್ನಿಧಾನಗಳು ನೆತ್ತೆಂದ ಹೋಗಲಿ ದಾರಿ ಮಾಡು ವೈದ್ಯರಾಮನ ಈ ನಿನ್ನ ರಾಕ್ಷಸರಿಗೂ ಕಾಪುರ ಕಟ್ಟಿ ಮಾಡೋದಿಯಾ ಮಂತ್ರಿ ಮೂರ್ತಿ ಲೋಕದ ಒಡತಿ ಅಪ್ಪ ರಕ್ತೇಶ್ವರನು ಏನೇ ದಂಡದ ಮಾತಾಡಲ್ಲ ನಿನ್ನ ಪಾದರ ಮಿತಿ ಮೇಲೆ ಇದನ್ನು ಮಾಡ್ತಾನೆ ಇದಕ್ಕೆ ಒಬ್ಬ ಕಣ್ಣಿಗಳ ಸಾಂದಾಲು ಅದು ಮಾಡ್ತಾರೆ ಕವಿದಾದಿನ ಕವಿದಾದಿನ ಬಂದು ನೋಡತ್ತು ಎಲ್ಲ ಉಡಾರಗಳಲ್ಲಿ ಕಳಚ ದುಷ್ಟೆ ಶೂದ್ರ ಒಂದ್ಸೊಂದು ಮುಟ್ಟಿನ ಮೋಲು ಈ ಪವಿತ್ರ ಬಿಡ್ತಲೇ ಕಾದಿದ್ದು ನೀನು ಉಂಟೆ ಹುಟ್ಟಿ ಕೋಳಿ ಕೀಲವನ್ನ ಈರ್ನ ನಾರಾಯಣ ಮಾಡಿಬಿಲೆ ಹುಡುಗ ಮತ್ತೆ ಸೂತ್ರ ಬೇಡ ಷಷ್ಠಿ ಬರ್ತಿನ ಅಪ್ಪನ ಗಂಡ ಬಂದಿದ್ದು ಸ್ವಲ್ಪ ಬಂದೆ ಅಪ್ಪಗಂಟ 20 ಮಂದಿನ ಕಟ್ಟಿ ಕಟ್ಟೆಯಲ್ಲಿ ಒಲಿದು ದುಂಬಾರಿ ತಂದ್ರಲ್ಲ ಅದು ಪ್ರಯತ್ನ ಮಾತ್ರ ರಮಣ ಹಿರಿಯರು ಮಂದಿನ ಕಟ್ಟಿ ಕಟ್ಟಲೆ ನಿಂತಗಳಿಗೆ ತಪ್ಪಾದ ಯಾವ ನರಮಾನ್ಯಾಗ ಕುಲೋಟಲ ಅದನ್ನ ಉಡದ ತೀರ್ಮುಖ್ಯವನ್ನು ನೆರವುದಲೇ ಬಂದರೆ ಬಂದಿನ ನೆತ್ತಿರದ ಬಯಕೆಗೆ ಕೋಡಿ ಎತ್ತಾದು ಅಪ್ಪ ಸರ್ವೇಶ್ವರನೆ ಸಿದ್ಧಿ ಮಾಡ್ಕೊಣ ಸಾಧಿ ಮಾಡುತ್ತದೆ ಈ ಹಾವಿಗಂತ ಮತ್ತೊಂದಿಲ್ಲ ಈರ್ನ ಮಿತಿವೇನ ಪಾತ್ರಗಳು ಅನರ್ಥ ಮತ್ತೊಂದಿಲ್ಲ ಅಂತಿರ್ತಾರೆ ಇದ್ದಿ ಒಂದು ಆಮೇಲೆ ಅನರ್ಥನ ಅಂತ ಉಂಟಲ್ಲ ಮಂಜೆ ವೇದ ಪುರಾಣ ಇದೆ ತಾಯಿಯಿಂದ ಪಾತ್ರ ಇರುವಾಗ ದೈವ ವೇದ ಪುರಾಣ ತಾಯಿಯಿಂದ ಪಾತ್ರ ಇರುವಾಗ ಆಯ್ತಾ ಅಂತ್ಯ ಒಂದತ್ತೆ ದುರ್ಗಾರೆ ಆಂಗ್ಲ ಕಾನೂನಿಂಚಿನ ಈ ಹೀನ ಪ್ರಯತ್ನಗಳಿಗೆ ಈ ಸಮಾಜರು ಬೇಡದಿದ್ದರೆ ಅದನ್ನು ದೂರದಿದ್ದರೆ ಅದನ್ನ ಯೋಗ್ಯ ಮೀರಿನ ಭಾಗ್ಯವನ್ನು ಬಯಸಿನ ಬಾಕಿಲ ಉಪಯೋಗಿಸಿ ಅವೇನು ಇಲ್ಲಿಗೆಲ್ಲ ನಡಬಾರ್ದು ಈ ದೇವಸ್ಥಾನ ಗುಡಿಗೋಪುರದಲ್ಲಿ ದೈವಶಕ್ತಿ ಒಲಿಪಾಡ ಈ ಸುಂದರ ಪ್ರವೇಶ ಅವರು ಕೇಳಾರಯ್ಯ ಕೇಳಾರ ಏಕಲು ಕುರಿತ ಕುಂಟು ತೊಂದೆ ಮಾತ್ರವು ಶೋಧೇರ ಮೇಲ್ಜಾತಿಗೂ ಎನ್ನುವುದಿನ ಈ ನರಮಾನ ದೃಷ್ಟಿಗೂ ಏಕಲು ಕೀಳ ಜಾತಿದ ಅಪವಿತ್ರೇರ ಏಕಲು ಶೂದ್ರರಾದ ನಿಖಿಲ ಮಂದಿನ ಅನ್ಯಾಯಗಳ ದಾನೆ ಪಲ್ಲೆ ಹೋರು ಈ ಶೂದ್ರ ಮಣ್ಣು ತಾಕದ ಬೆಳಪೈನ ಹೇಳಿದ ತಿಂಡಿ ಮಾತ್ರ ಈ ರಕ್ತೇಶ್ವರನ ಸನ್ನಿಧಾನದ ಪವಿತ್ರ ಮಾಡಿದ ಪರಿಶುದ್ಧ ಮಾಡ್ತಿದ್ದ ಕೇಳಯ್ಯ ಕೇಳಯ್ಯ ಮಂಜರೆ ನೆಕ್ಕಿಯನ್ನ ಒಕ್ಕರದಾನೆ ಕೆಕ್ಕಿಗೆ ಕೈಬಾರು ರೂಪದಲ್ಲಿ ಈ ನಗರಕ್ಕೆ ಒಕ್ಕರ ಅಗತ್ಯಂದರುಂಡ ಬಡವೆದಿ ಬಂದು ತಾಂಗದ ಪಾತ್ರ ಕಂಗುದಾತು ಬಳೆದು ಏನಾಳೆ ಕಂಟೊಂದುಲ್ಲದು ಗುರುಕರನ್ ಬಿಡಲೇ ಶೂದ್ರ ವಂಶಗಳು ಹುಟ್ಟಿನ ಮೂಲು ನಮ್ಮ ಈ ಪವಿತ್ರ ಗುಡಿಗಳು ಅವೇನು ಮಹಿಳವಾಗ್ತಾರೆ ಇಂಜರೆ ಉಂಟಲೆ ಇನಿಯಿಂದ ನಿಂತ ಬೇಗ ತೀವ್ರ ಬಣ್ಣ ಪಾತ್ರೆ ಕೇಂದ್ರದಲ್ಲಿ ಈ ಪವಿತ್ರ ಸನ್ನಿಧಿ ಅಂಜರೆ ಕಾಡುತ್ತಿ ಓಲಾಕು ಪುತ್ರ ನದಿ ಓಲ ಕಾಡು ಬೇರೆ ಬರತಂದು ಬೆಳಗ್ಗೆ ಕಳಸಲಿದೆ ಉಡಬಂಜರೆ ಇಡೀ ಮೌನ ಮಾತು ಇದೇ ಬರ್ಬೇಡ ಪೂರ್ಣತರ ಮಾಡಲಿಲ್ಲ ವೇದ ಭಾವದಂತ ಎತ್ತ ನೋಡು ಮುಂದೆಲ್ಲ ಅಪ್ಪನೇ ನಿನ್ನ ಸದರಿಸಿದ
ಅಯ್ಯ ಯಾನು ಮೋಕಿರು ಜೋಕಿರು ತಾಕಿದಿನ ಎನ್ನ ಹೇಳಿದಂಗೆ ನೀನು ಈ ಕಾಲಿಗೆ ಬಲಿ ಕೊಟ್ಟಿರು ಒಂದು ಸರಿ ಅಯ್ಯ ಸರಿಯೇ ಅಂದ ಮಲ್ಲಜ್ ಐ ಕಣ್ಣನೆ ಬೇಪಡ ಈ ಮೋಕೆರ ತಾಂಕದನ ಹೇಳಿದ ಕಿನ್ನಿದ ಬಲ್ತ ನೆಚ್ಚೇಡು ಅಪ್ಪ ರಕ್ತ ಆಗಿತ್ತು ಓಡಾಡಿ ಕೊಂಚ ನಾನು ಬೇಕನೆ ಹೇಳಿದ ಕಿನ್ನಿ ಗಣತ ಬರ್ಕ ಒಂದು ದಾವೆ ಅಯ್ಯ ಇರೆಗ ಪಾತೆರ ಇರೆಗ ಚೋಕ್ಲೇಟ್ ಒಂಜೇಡು ಕೆತ್ತು ಬೇಗನೆ ಒಂಜಿ ಪಾಲೆನ ಕಂಡುಕೊಂಡ ಇರೆಗ ಸಮಾಧಾನ ಆವೆ ಬಲ್ಲೆ ಗ್ರಾಮದ ಜನಕುಲ್ಲ ಸುಖ ದುಃಖ ತೆಗೆಯರೆ ಗುರುಕರಾಯಿನ ಈರು ಉಲ್ಲಾರು ಈರಿನ ತೆಂದರೆ ಆ ದೇವಿ ಉಲ್ಲಲು ಹಾಗೆ ತಪ್ಪು ಬಂದ್ಬಿಟ್ಟ ಅಲ್ಲಿನ ತೆಂದರೆ ಏರುಲ್ಲೇರಯ್ಯ ಏರುಲ್ಲೇರು ಅಂದ್ರೆ ಏರುಲ್ಲೇರು ಮೂರು ರಕ್ಷಣೆ ಪ್ರಾಪ್ತು ಎಟ್ಟೆಂದ ನೀರು ಮಾಡ್ಕೊಂಡು ರಾಷ್ಟ್ರದಲ್ಲಿ ಮೂಜಿ ಕಣ್ಣುಗ ಈಶ್ವರನೇ ತನ್ನ ಶಕ್ತಿ를 ಬಂದ್ಬಿಡ ಅಪ್ಪ ರಕ್ತೇಸನ್ನು ಎಂಜಲು ನಂದುದುರಣ ಅಂದು ಪ್ರಾಣಿಗಳನ್ನು ಬಯಕುನ ದೇವರೇ ಆವಡು ಅತಿಯನ್ನ ಧಿಕ್ಕಾರ ಸಾರ ಕಾಲುಗ ಧಿಕ್ಕಾರ ಅಪ್ಪನ ಪೂಜೆ ನಿರ್ವಿಘ್ನವಾಗಿ ನಡೆಸೋದು. ಓಂ ಹ್ರೀಂ ಫಟ್ ಚಾಮುಂಡಾಯೇ ನಮಃ. ಪ್ರತ್ಯೇಕ ಹೋಗಿದ್ದವರಿಗೆ ನನ್ನ ಮಿತ್ತ ಊಟ್ಲ ಪೇರ್ಲ ಅಭಿಷೇಕ ಮಾಡ್ತಾರೆ ಮತಿಗಾಂತಿನ ಅಲ್ಪೇದಿ ಬಂದನ ಪಾತ್ರೆಗಳ ಹತ್ರ ಇದು ತಾಯಿನ ಮಂಡ ವೆಚ್ಚ ಮತ್ತೊಂದು ಗುರುಕಾರೆ ಅದು ತೆರೆಯಂದ್ರ ಅಲ್ಪೇದಿ ಹತ್ತಮ ಸ್ವಾಮಿ ಬುದ್ಧಿ ಕಮ್ಮಿ ಆದ ಚಾಲಿ ತೋಜಾರವನ್ನ ಪುಣ್ಯಾತ್ಮದಿ ಅವನ ಮಿತಿ ಮೀರಿನ ಅಹಂಕಾರದ ಪಾತ್ರೆಗೂ ಇದರಲ್ಲಿ ಮಾನ್ಯತೆರಾ ಅಹಂಕಾರದ ಸ್ವಾಮಿ ಅವಿವೇಕನ ನಂಬಿಕೆ ಅದನ್ನ ಬಂದಂಗೆ ಬಿಡ್ಪಾದ ಗರ್ಗಳ್ಳಿ ಹತ್ರದಿಂದ ನಮ್ಮ ಮಧ್ಯಕ್ಕೆ ಬಾಳ್ವ ತದ್ವಾರವೈನ ಸೂರ್ಯ ಸಮಾನವೈನ ಪ್ರತಿಭೆ ಬರೆದನಾಗ ಅಂದ ಇದೇಂತ ಮೆತ್ತ ಸ್ವಲ್ಪ ಅಲ್ಲಿ ಬರೆಯಲೇ ಬತ್ತೇನ ನೆತ್ಯಂತ ಬಯಕೇನೆ ಕೋಡಿ ಎತ್ತಾದ ಅಪ್ಪೆ ಸರ್ವೇಶ್ವರನು ಸಿದ್ಧಿ ಮಾಡೋಣ ಸಾಧಿ ಮಾಡುತ್ತದೆ ಅವೇ ರಕ್ತೇಶ್ವರಿ ಮುನಿದು ಹೇಳಂತರ ಅಡ್ಡ ಸಾಧಿ ಮತ್ತೊಂದಿಲ್ಲ ಇಂದು ಧರ್ಮ ಸಂಪ್ರದಾಯ ಪೊಲಿಸೊಂದಿಲ್ಲ ದುರ್ಕಾರ್ರೆ ಈಗಿನ ಮಿತಿ ಈಗಿನ ಪಾತ್ರಗಳು ಅನಂತ ಅನರ್ಥ ಸ್ವಾಮಿ ಒಂದು ದೇವಿ ಬರ್ಪಿನ ಕಲಿಸೇವೆ ಉಂಟು ಅಮ್ಮಸರ ಮಾಡ್ಬೇಡಿ ಸ್ವಾಮಿ ಅಮ್ಮಸರ ಮಾಡ್ಬೇಡಿ ಇತಿ ದೇವಿಗೆ ಒಂದು ವೇಳೆ ಫಲಿತ ಸೇವೆ ತಪ್ಪಿ ಅಭಿನಂದ ಆ ಅಂಬಿಕರ ಮನಸ್ಸಿಗೆ ದಾಬೇನ ಮಾಡ್ತೀನಿ ಸ್ವತಃ ಪ್ರತ್ಯಕ್ಷ ಓಚ್ಚಾಯನ ಗೌರವಾಯನ ಪಾಪ ಕಾರ್ಯ ನಮ್ಮ ಸಿದ್ಧಿಗೋಸ್ಕರ ಮತ್ತೊಂದು ಉಡಮಿನಾರಗಳೇ ಸೃಷ್ಟಿ ಮತ್ತೊಂದಲ್ಲ ಈ ಪವಿತ್ರ ಮಂದಿರಗಳು ನಾ ಮಿತ್ತಿಗೆ ಸ್ವಲ್ಪ ಫಲಿಸೇವೆ ಕೊರೆಯ ಪಲ್ಲಿ ಅಪ್ಪಳೆ ಕ್ಷಣ ಮಾತ್ರದ ಮರಳು ವೈರಾಗ್ಯಕ್ಕೆ ಬಲಿಯಾದ ಈತ ಕಾಲ ಮುಟ್ಟ 10 ಬಳಿಗೆ ಕಟ್ಟಿದ ಇಷ್ಟಾದ ಸಿದ್ಧಿಗೊಂಡ ಭಕ್ತರ ಇಷ್ಟಗೂ ಅಡ್ಡಿಗಳ ಪರ
ಇಷ್ಟ ಅಂತ ನೆರವೇರಿಸಿದ್ರೆ ಅಕ್ಕಲ ಭಕ್ತಿ ಅಂತ ಅಂದ್ರೆ ಅಕ್ಕಲು ಕೊಡ್ಕೊಳ ನೆಟ್ಟೇತ ಬಲಿದತ್ತು ಈಗ ನನ್ನ ಭ್ರಾಂತ್ ಸೇರಿ ಜನತ ನಟ್ಟು ಕೊರ್ಪಿನ ಬಲಿನು ಕಣ್ಣು ಮದತನ ಕೊರುವೆ ಆಬ ಕಾರ್ಯ ಕಂಡು ಮದಕ ಮಾತ್ರಲ್ಲ ಸರ್ವ ಜನ ಮಾನ್ಯನ ಎದುರು ಮಾತ್ರಲ್ಲ ಅವ್ ಪುಣ್ಯ ಕೆಲಸ ಸಾಧ್ಯನೇ ವಿಷಪರ್ಣ ಮರಣ ಬಂದ್ರವು ಸಿದ್ಧಾಂತ ಬಾಧರ ಅವು ಅಮೃತ ಬಂದ್ರೆ ಮೂಕನಾಗಿ ದಾಡವನೇ ಆಗ್ಲು ನಿರ್ಧಾತ್ರ ಪರಿಣಾಮ ಜೋರಾಗುಡು ಆಪಿನ ಅನರ್ಥಗೂ ತಿಗಲುವಂತೆ ಉತ್ತರವು ಸಿರಿ ಸಂಪತ್ತು ತಿಂದಿನ ಈ ಗ್ರಾಮ ಸರ್ವನಾಶದ ಮಸಲವು ಇನ್ನ ಅಪ್ಪೆನ ಕಪೆಟ್ಟು ಐಶ್ವರ್ಯದ ಅಮರಾವತಿ ಇನ್ನ ಗ್ರಾಮ ಚಾವಡಿ ಪಿರಿಗುವಿನ ಕಾಣವು ಇನ್ನ ಮತ್ತೆ ಬಂಗ ತಿಂದಿನ ಕಲ್ಲ ಕಲಮೆ ಬ್ರಹ್ಮಕ್ಕೆ ಎದುರುಂಟು ಉಂಟದೆ ಪಚ್ಚೆ ಬೈಲದ ಕುಲೆ ಪೊತ್ತದು ಸುಡುಗಾರವು ಪರಪ್ಪನ ಸುದೆ ಆದಿದ್ದು ಮರುಭೂಮಿಯವು ಕೊಚ್ಚಿ ಇದೇ ಮೋಕೆದ ಕುಟುಂಬದಲ್ಲಿ ಇದಕ್ಕೆ ಪಗೆ ಮಾಡಲಾದ್ರೆ ಇನ್ನ ಪತ್ತನಿಂದ ಸಭೆ ಬಂದರೆ ಮಲ್ಪಡೆ ಇದೇ ಮೋಕೆದ ಕೊಡೆದಿ ಇದಕ್ಕೆ ಮಾರಿಯಾದ್ರು ಎದುರುತ್ತಾರೆ ಉಂಟದೆ ಸದಾ ರಕ್ತೇಶ್ವರಿ ಅವನ ಉರಿಗಣ್ಣು ಬಿಟ್ಟು ಕೊಡಿನ ನಾಯಿ ಬಿದೆ ಮಾಡ್ತು ಇದೇನ ತಿಗಲೇನು ತೆಗಿತ್ತು ಪಗಿತ್ತು ಮುಗಿತು ಬಿಡುವನು ಸ್ವತಃ ರಕ್ತೇಶ್ವರಿ ಭಕ್ತರ ಕಾಪನ ಬದಲಿಗೆ ಪಗಿತ ತಿಮ್ಮನ ರಾಕ್ಷಸಾಗ ಅಂಜನ ಅಪ್ಪೆ ರಕ್ತೇಶ್ವರನಿತ್ತು ಈ ನಮ್ಗದ ತಿರಸ್ಕಾರ ಭಾವನೆ ಏನು ರೀತಿ ತಿರಸ್ಕಾರ ಅಂತ ಮೂಢ ನಂಬಿಕೆಗೆ ಬಲಿಯಾದ ಅವನ ಭಸ್ಮದ ಬಲಿಯಾದ ದೈವತ್ವದ ಪೂಜ್ಯ ಭಾವನೆಗೆ ತಕ್ಕೆ ಕನಪಿನ ಮೂರ್ಖತನಕ್ಕೂ ಧಿಕ್ಕಾರ ಅಪ್ಪನ ಪುದಂಡು ಬಲಿ ಸೇವೆ ಬಂದ್ವಿ ಕೊಟ್ಟರೆ ಕೆಲಸ ಒಂದು ಯಾನ ಕುಡಿತ ಭಕ್ತ ಜನ ಬರೋದಲ್ಲ ಮೀರಿಂದ ಎದುರುತ್ತಾಳ ಅವಳು ದಾನಗುರ್ಕರ್ರೆ ಹೋಗ್ಬೋದಿಲ್ಲ ಇದೇನೆ ಸ್ವಾಮಿ ಅಂಬೇರಿಕ ಸಮಾನವಾದ ಇದೇನ ಒಂದು ಅಪ್ಪಣೆ ಹತ್ತು ಪ್ರಾರ್ಥನೆ ಈಗ ಪ್ರಾರ್ಥನೆಯಿಂದ ಧಿಕ್ಕಾರ ನೋಡ್ಕೊಂಡು ನಾಸ್ತಿಗೆ ಪಾತ್ರ ಮೂರ್ಖೆ ಯಾವತ್ತು ಮಂಜರ ಬಲಿ ನಿಷೇಧನ ಮೀರಿನ ಏರೇ ಆವಾಡ ಕೈಪತ್ತಿ ಪುಡಿಯತಿ ಆವಾಡ ಪುಡಿಪತ್ರ ದ್ರೋಪನೆ ಆವಾಡ ಶಿಕ್ಷೆ ಗೆತ್ತೋನೇ ರೇ ಎದುರಂತೋಡು ಇಲ್ಲ ಅದೇ ಊರ್ಕೆ ಆನಂದ ಒಪ್ಪಿದೆ ಎಟ್ಟ ಕಾಲ ತೂಲೆ ಒಂದು ಎನ್ನ ಅಪ್ಪಣೆ ವಿಜಯಂಬಿಕಾ ಎನ್ನ ಪ್ರಾಣ ಕೊಂಡಾಗ ಸರಿ ಅಂಡ ನಿನ್ನ ಜೀವನದ ಮರ ಯಾನ್ ಬಿಡ ನಿಕ್ಕಾತ ಎನ್ನ ಬಲಿದವೇ ಬರ್ತಾರೆ ಅಂಡ ಈ ಬದುಕುಡು ಅಂಗಡಿ ಈ ರಕ್ತೇಶ್ವರಿನ ಪಾದ ಮುಟ್ಟಿದ್ದು ಹಾಗೆ ಪಾದ ಬಂದು ನಾನಿತ್ತು ಯಾವಲ್ಲ ಆತ್ಮಹತ್ಯೆ ಮಕ್ಕಳಿಗೆ ಮಾಡಿದ್ರು ಅಂಗಡಿ ಆ ರಕ್ತೇಶ್ವರಿ ಇನ್ನ ಯಾರ್ದ ಬಲಿಗೆ ತಂದರ ಯಾವು ಹಣ ಸೃಷ್ಟಿಕರ್ತಿದೆ ಹಣ ಆನೆಗೆ ಅದನ್ನು ಸ್ವೀಕಾರ ಮಾಡ್ಕೊಳ್ಳೋ ಅಧಿಕಾರ ಇದ್ರ ಇಚ್ಚಿ ಖಂಡಿತ ಇಚ್ಚಿ ಅಲ್ಲಿಗೂ ಸ್ವೀಕಾರ ಮಾಡ್ಕೊಂಡು ಇಲ್ಲ ರಕ್ಷಣೆ ಮಾಡ್ಕೊಳ್ಳೋ ಅಧಿಕಾರ ಜಾಸ್ತಿ ಒಂಜಿ ವೇಳೆ ಸೃಷ್ಟಿ ಮಾಡ್ತಿನಕ್ಕೂ ಸ್ವೀಕಾರ ಮಾಡ್ಕೊಳ್ಳೋ ಅಧಿಕಾರ ಇದ್ದುದುಂಡ ವ್ಯಕ್ತಿ ಅಪ್ಪೆಯನ್ನು ಅದನ್ನ ಜೋಕ್ಲೇನು ಸಾಕದು ಕೊಲೆ ಪಾವನ ಮಗನು ಕೆದ್ದು ನಾಶ ಮಾಡುವೇನು ಹಂಚಲಾನೆಗೆ ಕೊಡವಾದಿದ್ದುಂಡ ಕಾಡೆ ಪಿಡಿಸಲಿ ಕಬೋಲೆದು ತಪ್ಪಲೆ ಅವನ ಎಲ್ಲನೆ ಬೈದು ತಗೊಳ್ಯಕ ಅಂಚತ್ತು ಮಂಜುಳ ಎಂಕವ ಶಕ್ತಿ ಇಲ್ಲ ಇನ್ನ ವೇಗತಿ ಹೆಚ್ಚಿನ ನಾನು ಜೀವ ಮಾಡಿದೆ
ಅಂಡ ಆ ಮಾದೇವಿ ಅವನು ವರ್ತಿದ ಕಾಪಿನ ಶಕ್ತಿನೂ ಕಲ್ಚೋರು ಕಲ್ಲ ಮನಸ್ಸಿನ ಕೊಟ್ಟು ಬಿಡಿಯೋದು ತಂಗಡಿ ನಿನ್ನ ಈ ಬೊಲ್ಲಿ ಅಂಕಿನ ಮನಸ್ಸಿಗೆ ಈ ತಂದು ನಾನು ಅವನಿಂದ ತೆರೆದಿನ ನಾನು ಹೇಳ್ದಕ್ಕೆ ನೀನು ಪದ್ಧತಿ ತಂಗಡಿ ಪಟ್ಟ ಹಾಗೆ ಏಳ್ದಕ್ಕೆ ನೀನು ಪತ್ತಿನ ಏನ ಹತ್ತು ಮಾತಾಡ್ತೇನೆ ಮುಂದೆ ಕುಡಿತಲ ವೈದ್ಯ ಕಾಣ್ತಿದ್ದೆ ಮುಂದೆ ಬಂದು ರೈತ ತರಲಿದೆ ಈ ಚೋಟಾಗ ಕತ್ತಿನ ತಪ್ಪಿನ ನರದಕ್ಕೇ ಅಯ್ಯೋ ಕಟುಕ ಎನ್ನ ಏಳ್ದಕ್ಕೆ ನೀನು ಕಣ್ಣಿನ ನೆತ್ತಿನಾಗೆ ಕಟ್ಟಿನ ಕಾಲ ಬೈರಡವನೇ ಎನ್ನ ಕರುಣಿನ ಕಥೆಯಲ್ಲಿ ಒಪ್ಪೆ ಆಗಿದೆ ಎನ್ನ ಪಾದ ಸರ್ವಸ್ವ ಬಂದು ಎನ್ನ ಏಳಿದ ಮರಣವು ಕಾರಣವಾಯಿನ ಈ ಚಾಟಾಳನೆ ಎನ್ನ ಬೇರೆನ ನೋಡ್ಯಾನೆ ಒಪ್ಪ ಪುಟ್ಟಿ ಅಲ್ಲೇ ಪಡೆದು ನಿನಗಪ್ಪ ಯಾರು ಮತ್ತೆ ನಿನ್ನಡ ವಿಶ್ವಾಸದಿಗೂ ಯಾರು ಕುಡಲಿ ನನಗೂ ಕಾರಣೀಯೇನೆ ಅಯ್ಯೋ ನಾನು ಅಂತಂದು ಎನ್ನಿದ್ದೀನಿ ಕೇವಲ ಗತಿದಾಂತಿ ನಾಯಿ ಸುರತಿಲಾಗಿನ ಪ್ರಾಣ ಕತ್ತಂದು ಅಪ್ಪನ ಇನ್ನೊಂದು ಎನ್ನ ಇದರ ಕರಗಲಿ ಅನ್ಯ ಪಂಥನ ಪವಿತ್ರ ಸ್ಥಾನದಂತದು ಸಂಗಡಿ ಪಂಥನ ಪೀಠ ಕೊಟ್ಟು ತಿಳಿಸಿದೆ ಸುಳ್ಳು ಯಾರು ನಂಬುಜಿ ನಿನ್ನಂಚಿನ ವಿಶ್ವಾಸದ್ರೋಹಿ ನಂಬುದು ಬದುಕಿನ ಆಸೆಯ ಎಂಕೆಂಚಿ ಬಹತಿರುಡು ವಾತ್ಸಲ್ಯದ ರಾಗ ಮನಸ್ಸುಡು ಮಚ್ಚರದ ಮುಲ್ಲು ಎನ್ನ ಪಾಲುಗಳು ಈ ಜಗತ್ತಿಡು ಮಾತಿರ್ಲ ಬೆತ್ತದ ವೇಷಪಾದನ ಕಿರಿಕುಲಾಡು ಬಾಯರು ಮಾತಾಡಿದ ಮೋಡಿನ ಗೊತ್ತೊಂದಲ್ಲ ಕಾಲ ನನಲ ಮಿತಿ ಮೀರ್ತಿಜಿ ಧರ್ಮ ಸಂಕಟದ ಮತ್ತಿನ ಅಧರ್ಮಕ್ಕೆ ಸರಿಯಾದ ಶಿಕ್ಷೆ ಎಂಕವರು ಇನ್ನ ಹೇಳ್ದ ತರ ಕತ್ತಿನ ಕತ್ತಲೆ ಎನ್ನ ತರ ಕಟ್ಟಲ ಇನ್ನ ಪಡಿನ ಸಂದ ನಿನ್ನ ಈ ಕಣ್ಣೀರ್ ಗಿಂಜಿನ ಕಣ್ಣು ಕರುಣದ ಪವಿತ್ರ ಉಡಲು ತೋಜುಂಟು ಈ ನಿನ್ನ ಕಣ್ಣ ದೃಷ್ಟಿ ಎನ್ನ ಉಡಲನೆ ತೆಗಿತೊಂದುಂಟು ತುವರನ್ನ ಅದ ತುವರ ದುಪ್ಪಡ ತಂಗಡಿ ದುಪ್ಪಡ ನಿನ್ನ ಕಣ್ಣ ನೀರು ಜತ್ತಿನ ನಿನ್ನ ಕಣ್ಣಿನ ನತ್ತರೆ ಹೊಸರಾದ ಬರುವಂತೆ ಮಗಪಡ ಹುಲಿ ಪೂಜಿ ಖಂಡಿತ ಹುಲಿ ಪೂಜಿ ಏನನ ಹಕ್ಕಿ ಬಿತ್ತಿ ತೂಪಿನ ಸಿರಿ ದಿಂಜಿನ ಮುಡಲು ನಿಕ್ಕೊಂಡು ಮಲ್ಪಿನೇನು ತೆರೆಯೊಂದು ಬುತ್ತೊಂದು ಈ ಭೂಮಿಗೆ ಪುಟದ ಬೈದಿನ ನಮ್ಮ ತೆಲ್ತೊಂದು ಬದುಕಿದ ಅಂಬಿಕ ಮಂಜನ ನನವಿತ್ತು ಯಾಪಲ್ಲ ಅರ್ಪಚ ಬಂದ್ಬಿಟ್ಟು ಬಂದದು ಆಜಗಳು ಅಲ್ಲ ನಿನ್ನ ನಿಕ್ಕು ಆಜದೀಗ ಬಂದೆ ಯಾನು ಬದುಕುವೆ ಯಾನು ಮಾತ್ರತ್ತು ಎನ್ನಂಚಿನ ಪಾಪಿನೆನ ಕೋಟ್ಯಾನು ಕೋಟಿ ತನ್ನ ನೀರನೆ ಉಂಟಾವೆ ಇವತ್ತು ಸಾಧಾರಣ ಪೊನ್ನತ್ತು ಸಮಾಜದ ಅಧೋಗತಿನ ಸುಧಾರ್ತದ ಧರ್ಮ ಸ್ಥಾಪನೆದ ಉದಯಕಿರಣ ಮತ ಎಷ್ಟು ಓದಕಲ್ತ ಕಾಡುಡುಪ್ಪಿ ಮೈರುಗು ನಾಟ್ಯೇರು ಕಲ್ಪಯರು ಮರಡುಪ್ಪಿ ಕೋಗಿಲೆಗು ರಾಗ ಏರು ಕೊರಿಯರು ತಾಮರೆಗು ಪರಿಮಳದ ಅಸಾಮಾನ್ಯ ಶಕ್ತಿ ನೇರು ಮದಿಪು ಮಾಡ್ತೀರ ಆರೆ ಈ ಶಕ್ತಿನು ಎಂಕು ಕೊರಿಯರು ಉದರ ಈ ಪವಿತ್ರ ಸನ್ನಿಧಿ ಕಾರ್ಯ ಜಾಗಕ್ಕೆ ಹೋಗಿ ಅಪ್ಪನ ಭದ್ರಕಾಲಿನ ಸನ್ನಿಧಿ ಈ ಸೂತ್ರ ನಿನ್ನ ಸರಸನ ತಾನ ಮಾತಾಡ್ಬಾರ್ದು ಆಗ ನಂತರ ಅಣ್ಣಲ್ಲ ಗಾದೆ ಅವತ್ತಿ ಗತಿದಾಂತಿ ಪಣ್ಣು ಗತಿದಾಂತಿನ ಅವನು ಗತಿದಾಂತಿನ ಪಣ್ಣಂತೂ ಇಷ್ಟೋತ ಎರಡನೇ ಗತಿದಾಂತಿನ ಬಂದ್ಬರ್ಬೇಕ ಮಾಡಿ ಸ್ವಾಮಿ ಮೂರ್ತರು ಪನ್ನ ಬಲಿದಾಂತ ನಾನು ಮತಿ ನಡುದರು ಉಡೋಗಿ ವ್ಯಾಪಾರ ಅವನಿಂಚಿ ಬೇನೆ ನಾ ಮಾಡ್ದಾಗ ಸುದಕ್ಕಲಾಗಿದ್ದ ಪ್ರಾಣಗೆ ತಂದ ಪೋಯ್ನ ಆಲೇನೆ
ಒತ್ತಿಗೆ ಆಮೇಲೆ ಬೇಡ್ಕಣ. ಆ ನಟ್ಟು ಪರ್ದೇಸಿನ ನಿಕ್ಕಿದಾನೆ ಆತು ಮೋಕೆ ನಟ್ಟು ಬರದೇಸಿ ಒಂಜಿ ಕಾಲಡಿ ಯಾವ ಅಂಬಿಕಲಗಡೆ ಗತಿದಾಂತಿನೇ ಆಗಿತ್ತು. ಒಂದು ತಿಂಗಳು ತುಂಬುದು ಎಲ್ಲ ಅಪ್ಪು ಕಾಲ ಕಜಾಡಲು ಸರಿಬಂತು ಗಮನಿಸುತ್ತದೆ. ಆ ಅನಾಥ ಬಾಲೇನೆ ಬೇರನ್ನು ಕೊಟ್ಟು ನೀರು ದಿನ ಈ ದಾರಿದ್ರ್ಯ ಜೀವ ಐಸಿದ ಜಕ್ಕಿರಡೆ ಬರುತ್ತದೆ. ಅಪ್ಪಾಜಿ ಆನಿ ಈ ತೋಜನ ಎನ್ನ ಮಿತ್ತು ದಯ ಅವನೇ ಯಾರು ನೀನು ಅಂಬಿಕರ ತೋಜನ ಕಲ್ತಿನೇನೆ ಕಲ್ಪನಾಗಿ ಉಪದೇಶ ಕಲ್ಪಿನದ್ದು ಚಾಂಪಿಯನ್ ಇತ್ತು ವಿಶ್ವನಾಥ ಎಲ್ಲೇ ಪೇರ ಪುಣ್ಯಮೆ ಯಾನು ಕೈ ಬಂದಿನ ಮಹಾಸಿದ್ಧಿ ತಪಸ್ಸ ಕಡೇಕ ದಿನ ಅಪ್ಪೆ ರಕ್ತೇಶ್ವರಿ ನಿತ್ಯದ ಕೋಳಿ ನಿತ್ಯಾಟ ಸಿದ್ಧಿ ತಪ್ಪಿ ಈ ಮಂಜನ ಮಹಾಮಂಡಲ ಪೂಜೆದ ಮಂಗಲನೆ ಈ ನಾಡ ಜನಗೊಟ್ಟ ಭಾಗ್ಯ ದುಡಿಕು ಓ ಎಲ್ಲೆಲ್ಲ ಪೂಜೆಗೆ ಆ ಕೇಳಿದಂಜಿ ಬಲಿನ ತಂದ್ಮರ ಓ ರಕ್ತೇಶ್ವರಿ ಯಾರಾದ್ರು ಒಂದು ಬಲಿಕೆ ನಂದು ನಮ್ಮನೆ ಕೊಡೋದಿಲ್ಲ. ಆ ಪ್ರಾಣಿದ ತರ ಇರ್ತದೆ ಬರ್ಪುರ ನೆತ್ತೆರಡು ದೇವಿಯ ಬಲ ನೃತ್ಯ ಆಗ್ತದೆ ಬದಲಾದ ನನಗೆ ಸಭೆ ನಿಂತರು ಮೂರ್ಖ ಅಪಗಂಟ ಯಾಗ ಹೆಚ್ಚದ ಆದಿಡು ಅಗ್ನಿಗೊಂಡವು ಏಳು ಗಂಟೆ ನೆತ್ತೆಕೊಂಡು ಪಂಪಿನ ಸುರ ಅದಕ್ಕೂ ಈ ದೇವಿಯನ್ನು ಒಲಿಸೋಣ. ಅಧರ್ಮದ ಸಾರ್ಗತ್ಮಗ ಈ ಚಾಡಗಳಿಸುವುದು ದಾಳಿಗಳು ಮೋಕ್ಕೆ ದಿಂದಿನ ಅಮೃತದ ಎದುರು ಈ ಮಾನ್ಯಕರ್ಪಿನ ಇಷದ ಕಟ್ಟಿನ ದಾಳಿ ತುಂಬೋದು ಅಪ್ಪೆ ಕಪ್ಪಿನ ಬಲಿ ಪೂಜೆ ಇದೆ ಅಪಮಾನ ನಿನ್ನ ನಾಳೆ ಕೆಟ್ಟು ಬಿಡುವೆ ನಿನ್ನ ಮೋಡ ದುಪ್ಪಿನೇ ಕಾಲಿಸ್ತ ನನಗುವುದು ಮೂರ್ಖ ಅಪ್ಪನೇ ವ್ಯಕ್ತಿ ಅಪ್ಪೆನೆ ತಗ್ದಿನ ನಿನನು ಬೆಚ್ಚಿದ ಕಂತಿನ ಸಾಂಕಿನ ಬೀದಿ ನಾಯನು ಕಂತಿದ ಬೇರೆ ಕೊಟ್ಟು ಪಲ್ಲವಿ ಕೊಲೆಗಾರನು ಅಪ್ಪಾಜಿ ಕತ್ತಿದಾಂದಿನ ನಿನ್ನನು ಆಧಾರದ ನಿನ್ನ ತಪ್ಪು ಎನ್ನ ನೆತ್ತೇಡೆ ಕೊಟ್ಟದು ಎನ್ನ ಮಗನ ಸ್ಥಾನ ಉದ್ದುದೋಡ ಎಂಗೆ ಎದುರುಂದ್ರ ನೀಚೆ ಆತ್ವ ಛೇ ವಾ ನೀತಿ ಕೆಟ್ನ ಕಾಲ ಗುಡಿಯಾದ ಪುಟ್ಟ್ಯಾನ ಅಪ್ಪಾಜಿ ಪಟ್ಟದ ರೀತಿಯಲ್ಲಿ ಪಾಪದ ಪಟ್ಟದ ಕಟ್ಟಡೆ ಅಪ್ಪಾಜಿ ಈ ತಿಂದ ನಡೆದ್ದೇನೆ ಅಪರಾಧ ನನಗೆ ಒತ್ತಡ ಮಾಪು ಮತ್ತು ಅಪಗಂಡ ಎಲ್ಲದ ಪೂಜೆಗೆ ಬಲಿ ನೋಡಂದ್ರ ಪೋ ಅನ್ನ ಕೂಡ ಏಪರಪ್ಪನು ಪ್ರಾಣಿಗಳಿಗೆ ಮುಚ್ಚಿ ಗುಣವರ್ತನ ಮಾಡಿ ಆಚಿ ಕೆಟ್ಟಾಲೆ ಅಪ್ಪಾಜಿ ಇದೇ ಮೀನಿ ಬರ್ತಾರೆ ದೂರ ಅಪ್ಪಾಜಿ ಅಂಬಿಕಾ ಮನಸ್ಸಿಗೆ ಬೇನೆ ಮಾಡ್ಪಡೆ ಅಲ್ಲಿ ನಾನು ಕುಡಿದು ಬಿಡ್ಲೆ ಗುಡ್ಪೆ ಗುಡ್ಪೆ ಆಂಡ ಎಲ್ಲೆಲ್ಲ ಪೂಜೆಗೆ ಬಲಿ ಕಟ್ಟುವ ಕಲಿ ಬಿಡ್ತೀನಿ ಇದ್ದಿದ್ದ ಅಣ್ಣ ಎಲ್ಲೆಲ್ಲ ಪೂಜೆಗೆ ನಿನ್ನ ಅಂಬಿಕನ ಬಲಿ ಅಪ್ಪಾಜಿ ಅಯ್ಯೋ ದೇವಿ ನಾಗ ಕಠಿಣ ಪರೀಕ್ಷೆ ಅಪ್ಪ ಅಪ್ಪಾಜಿನ ಆಜ್ಞೆಗೆ ಮೀರೋಣ ಮತ್ತೆ ಅಂಬಿಕೆ ವಾಸನೆ ತಪ್ಪೋಣ. ಅಯ್ಯೋ ದೇವಿ ಆ ಪತ್ರೆ ಕಠಿಣ ಪರೀಕ್ಷೆ ಬಿಡಪ್ಪ ಅನಾಮಲ್ಪನೆ ಕೆಂಗಪಟ್ಟು ಭೂಮಿಯಲ್ಲಿ ಮಗಳು ಮಾತಾಡ ಮಾತಾಡ ಬರ ಹೋಗುದು ಕೋಪೆನ್ನ ಅಂದಾಗ ಕೊಚ್ಚಾಗ ತಂದರಿ ಈ ಭೂಮಿಗೆ ದುನ್ನಾದು ಬದುಕರೆ ಬಂದು
ಅಂದಂಗ ಅಲ್ಲಿಗೂ ಧರ್ಮಿಷ್ಠರು ಪಾಪಿಷ್ಠರು ಪರವಿನ ತಾರತಮ್ಯ ಇಚ್ಚಿ ಅಲ್ಲಿ ಗೊತ್ತಿಗಂತಂದೆ ಅಂಚಿನ ಪವಿತ್ರ ಮನಸ್ಸು ಏನೇಲ್ಲ ಇಚ್ಚಿ ಸಂಗಡಿ ಈ ನಿನ್ನ ನಿರ್ಧಾರ ಬಿಟ್ಟು ಬಿಡು. ಈ ನಿರ್ವಾಹಕ ಅನ್ನನಂತ ಬಿಡ್ತು ದೂರ ಪಾಡ ವಿದ್ಯೆ ಕನ್ಯಾ ಗುರುನರುಣ ಪೆದ್ದು ತಾಕಿನ ಅಪ್ಪನರುಣ ಸಂದವನ್ನೆಯಾಗಿ ವ್ಯಾಪಾರ ಮುಖ್ಯ ಅಂಚಾಟ ಈ ಪವಿತ್ರ ಮಂದಿರಡು ದೇವಿನ ಸನ್ನಿಧಾನಡು ಪೂರ್ತ ಎಸಗತ್ತಂದೆ ನೆತ್ತೆದ ಅಭಿಷೇಕ ಕೊರ್ಪುಚಿಂದು ಎಂದು ಭಾಷೆ ಕೊರು ಹಾಗೂ ಇನ್ನು ಪಾತ್ರೆಗಳು ಬೆಲೆ ಕೊಟ್ಟು ನನ್ನ ತಗೊಂಡು ಸಚ್ಚಿಂದ್ರಿ ಪೂಜ್ಯ ಇದಕ್ಕೆ ಸಮಯ ಸಂಧಾನವಿಲ್ಲ. ಅಪ್ಪ ರಕ್ತೇಶ್ವರಿನ ಅಭಯದ ಮತಿಪು ನಿಕ್ಕುಪ್ಪಡು ಮನಸ್ಸಿಗೆ ತೃಪ್ತಿಯಾಗಿ ಅಪ್ಪೆ ರಕ್ತೇಶ್ವರನ ನಿಟ್ಟು ನಿಕ್ಕು ಆತುರ ಭಕ್ತಿಯ ದಾದ ಕಲ್ಪನೆ ಈ ಬ್ರಹ್ಮಾಂಡದ ಸೃಷ್ಟಿ ಪಕ್ಕ ನಾಶಕರ್ತನ ಮೂಜಿ ಮೂರ್ತಿಲೆ ಅಪ್ಪೆಗೆ ನಮಿಪುನಗ ಆ ನಮಿಪಿದ ಭಕ್ತಿಗೆ ಸಂಶಯದ ಅಪಸರಣ ಇದೆ. ಅಂಚತ್ತ ಸಚ್ಚೇಂದ್ರ ಈ ಕಲಿಕಾಲುಡು ದೇವದೇವರು ಬಿಟ್ಟು ಪಾತ್ರ ನಂಬೇರೆ ಸಾಧ್ಯ ಅಂಚಕ್ಕೆ ಈ ಮಹಾಶಕ್ತಿನ ಪೂಜೆ ಗಾತ್ರ ಅಲ್ಲಿನ ಸಿದ್ಧಿ ಗಾತ್ರ ಇಡೀ ಊರ್ದ ಗುರ್ಕಾರ್ಯನ ಎಣ್ಣನ್ನೇ ಮಾಡ್ಕೊಂಡ ಶುಭ ಕಾರ್ಯಕ್ಕೆ ಯಾರನ್ನ ಪುಗಲ್ ಹೋಗಲಿಲ್ಲ ಬಂದ್ರೆ ಮದ ತರ ಇದೆ. ನಿನ್ನ ಪಾತೆರ ಮನಸ್ಸು ಕರುಗಳ ಉಡಲು ಸೇರಿನು ಅಪ್ಪೆ ರಕ್ತೇಶ್ವರಿ ನಿನ್ನ ಭಾಗ್ಯದ ಮದಿಪುನ್ ಕೊರ್ಪಿನ ಸಮಯ ಕೊಟ್ಟು ಬೈದಿದೆ. ಒಂದು ಎನ್ನ ಹಿರಿಯ ಮಾತಿನ ಪುಣ್ಯದ ಫಲ ಅದು ಕಲಿನ ಬ್ರಾಹ್ಮಿ ಕಾಲುಡು ಅಪ್ಪೆ ರಕ್ತೇಶ್ವರಿನ ಕರಟು ಬರ್ತದೆ. ನಾನು ಈ ಊರದ ಗುರಿಕಾರೆ ಮಾತಾಡ್ಕೊಳ್ತೀನ ಆಸೆ ಕೊಡಿಪಾಯದು ಮಾತು ಮಾತ್ರ ಈ ಗುಳಿತ ಮುಕ್ತೇಶ್ವರ ಈ ಅವರು ಬಂದಿನ ಅಭಯದ ಅಪರಾಧನು ಪೂಜ್ಯರೇ ಎನ್ನ ಜೀವಡುಪಿನಾಗ ಒಂದು ಸಾಧ್ಯ ಒಂದು ಎನ್ನ ಕಲ್ಪನೆಗಳ ಮೀರಿ ನಾವು ಅತ್ತಂದ್ರೆ ಕನ್ನಡತಿಗೆ ಎಲ್ಲ ಸಾಧ್ಯದಂತ ವಿಷಯ ಆದ ಪಾತ್ರವಿಲ್ಲ ಸಚೀಂದ್ರ. ಪೂಜ್ಯರೇ ಒಂದು ಸಾಧ್ಯದಂತ ವಿಷಯದಿಂದ ಯಾರಿಗೆ ಪಂಡೆ ಅತ್ತಂದ್ರೆ ಎಂಕ್ ಮನಸ್ಸು ತಿನ್ನಲ್ಲ ಒಂದು ಕಷ್ಟ ಸಾಧ್ಯತೆ ಕಷ್ಟ ಸಾಧ್ಯನ ಮೂಕಂ ಕರೋತಿ ವಾಚಾರಂ ಪಂಗುಂ ರಂಗೈತೆ ಗಿರಿ ಪಂಡ ಅಪ್ಪನ ಅನುಗ್ರಹ ಇತ್ತಂದ ಬಾಯಿದಾಂತಿನೇ ಪಾತ್ರೆರ ಸಾಧ್ಯ ಉಂಟು ಕಾರದಾಂತಿನೇ ನಡಪೆರ ಸಾಧ್ಯ ಉಂಟು ಇಕ್ಕು ಅಪ್ಪೆ ಮದಿಪೊರಿಯಲ್ಲ ಈ ಊರದ ಗುರಿಕಾಲದಾಗ ಏಳತ್ತು 14 ಲೋಕದಲ್ಲಿ ನೆಲೆಯ ಸಾಧ್ಯ ಉಂಟು. ಪಾಂಡವ ನರಮಣಿ ಮಾತ್ರವಾದ ಆಗಸ್ತ್ಯ ಮುನಿ ಏಳು ಕಡಲು ಒಟ್ಟುಗೂಡಿನಿ ವಾಸಕ್ತಿ ರಾಜಗುರು ವಿಶ್ವಾಮಿತ್ರೆ ದೊಡ್ಡನೇ ಸ್ವರ್ಗ ಉಂಟು ಮಾಡ್ತೀನಿ ವಾಸಕ್ತಿ ನಿನ್ನ ಅಣ್ಣನ ದುರ್ಕಾರಣೆ ಈ ಊರದ ಜನಗಳೇ ಮಾತ್ರ ಇರ್ತೇವೆ ಇದೇ ಬರ್ಪಿನ ಭಕ್ತರಿಗೆ ಬೊಚ್ಚಾತಲು ಅವ್ರು ಮಾತ್ರ ಇರ್ತೇವೆ ಅಪ್ಪ ರಕ್ತೇಶ್ವರಿಗೆ ಬೊಚ್ಚಾತಲು ದಿಕ್ಕು ಈ ಊರನ್ನು ಕಾದು ದೂರಿನ ಮನಸ್ಸಿಚ್ಚ ಒಂದು ಮನಸ್ಸು ಈ ಊರ್ದ ಗುರ್ಕಾರ ಪಟ್ಟ ಏನು ಮನಸ್ಸು ಎಂಕಲ ಉಂಟು ಮಾಂಡವ ಆಂಡಾ ಬಂದಿನ ಅನಂತದ ಮಾತೆರಡು ಮಾತೆರ
ಉಡುಗೊರೆ ಬಂದ ಜವಾಬ್ದಾರಿಯನ್ನು ಅವು ಕೋಡಿ ಹತ್ತಂಡ ಹೆಗ್ಗಿದಾನೆ ಹುಡುಗಿಯರೆ ಈ ಕುಡಿತ ಪಾರುಪತಿ ಹತ್ತಂದೆ ಕೊಡುತ್ತೆ ಅಂತ ಉಮ್ಮಲ್ ಬಿಡ್ತಾರೆ. ನಿನ್ನ ಉಂಬಲಿ ಎಲ್ಲ ಕಾರಕ್ಕನ ಸಮಾನ. ತಪ್ಪಾನು ಪೂಜ್ಯರೆ ಈಗ ಮನಸ್ಸಿಗೆ ಸಾಧಾರಣ ಸರಿ ಅಂತ ಪಡ್ತಾರೆ. ರಾಜಗೋಡು ಪಂದಿ ನವರತ್ನ ರಾಶಿ ಒಟ್ಟು ಮತ್ತದೆ 5 ದಿನ ಅಭಿಷೇಕ ಮಾಡ್ಕೊಡಿ. ಮತ್ತು ಗೊಂಡಿದ ಪಲ್ಲಂಕಿಡಿ ಬಂಗಾರದ ಮನದಿದೆ 5 ದಿನ ಕುಳ್ಳಾದು ಊರಿನ ಮೆರವಣಿಗೆ ಮಾಡ್ಕೊಡ. ಯಾನ್ ಸಾಹಿತ್ಯ ಪಕ್ಕ ಹೆಣ್ಣತ್ತಿಗದ ಕರ್ಮನು ಈಗ ಕಾಯ್ದು ಮುಟ್ಟು ಕೊಲ್ಲ ತಪ್ಪಂದು ನಿತ್ಯ ಉಯಿಲು ಬರಕೋಡ ಬಂದೆ ಬಂದೆ ಈ ಗುರುತ ಗುರಿಕಾರೆ ಯಾನವರು ತ್ಯಾಗ ಮಾಡ್ತದೆ ಅಪ್ಪನ ಸಿಕ್ಕಿಯೊಂದೇ ಬಂದು ತಪಸ್ಸು ಬಂದಿನ ಈ ಪರ ಮಗಳು ಅವ್ರು ಮಾತಾಡಿಯ ಅಪ್ಪನ ಒಂದು ಆಸೆ ಉಂಟು. ಹೌದಾದ್ರೆ ಪೂಜ್ಯರೆ ಸದಿಯುವ ಬಲಿ ಅಪ್ಪನ ಆಸೆ ಐದು ವಿರುದ್ಧವಾದ ನಡುವಿನ ಆ ಚಾಂಡಾಲನ ಬಲಿ ಅಣ್ಣ ನರವಳಿಗಳ ಬಳ್ಳಿಂದ ಅಣ್ಣನ ಅಪ್ಪನಾದ ಅನ್ನೆ ಅಂದೆ ಅನ್ನೆ ಹೋಲಿಕೆ ಅನ್ನೆ ಅಪ್ಪನಿಗೆ ತೃಪ್ತಿ ಕೊಪ್ಪಿನ ಆ ಬಲಿ ಮುಂದೆಲ್ಲ ಅಣ್ಣನ ಅಪ್ಪನಿಲ್ಲ. ಸರಿ ಅಣ್ಣನ ಅಪ್ಪನ ಮೀರಿಂದಲ್ಲ ಸರಿ ಈ ದೇವಿನ ಆಸೆ ಕೋಡಿ ಎತ್ತವೆ ಓಡು ಸ್ವಲ್ಪ ಯಾವುದು ಬನ್ನಿ ಸನ್ನಿಧಿರೆ ಈ ಸನ್ನಿಧಿದೆ ಅಂದು ಸನ್ನಿಧಿರು ಪಾಂಡ ಕಾದ ಬಲಿ ಗೊತ್ತುಂಟ ನರಬಲಿ ಅಪ್ಪಿನ ಬಯಕೆಗೆ ವಿತರಣೆ ಆ ಚಂದನ ಬಲಿ ಬಿಟ್ಟೊಡ್ತದೆ ಹಾಲ್ದಿಗರುಡು ఆయన తిగడెత్తిన ಬೆಚ್ಚನೆತ್ತರು ಅಪ್ಪನ ಪದವು ಸಂಪಾವುದು ಈ ಕೆಲಸ ಖಂಡಿತ ಆವಂದಿ ಪಪ್ಪಿನ ಹೇಳಿ ಸತ್ತವು ಶರಣಾವಳ ಏನಿಗೆ ನಿನ್ನ ಅಣ್ಣನ ಮರಣ ಆನಿಗೆ ನಿನ್ನ ಭವಿಷ್ಯದ ಬದುಕು ಒಂದು ವೇಳೆಗೆ ನಿನ್ನ ಕೊಂಚ ಆಣ್ ಸಂತಾನ ಪುಟ್ಟುಂಡ ಆಯಗೆ ಈ ಊರ್ದ ಗುಲಿಕಾರ ಪಟ್ಟ ಬೊಕ್ಕ ఆయనನ ಚಾಗಿದ್ದ ಈ ದಿನದ ಕೂಡ ನಿಕ್ಕು ತಿಳಿಸ್ತಾನ ಖಂಡಿತ ಇಷ್ಟ ಆಯ್ತು ಪಾಪ ಪುಣ್ಯದ ಮದನ್ನ ಅವನನ್ನು ಮದ ಮತ್ತದು ಈ ಅನುಕು ಯಾನು ಒಪ್ಪುವೆ ಈ ಪವಿತ್ರ ಸನ್ನಿಧಿಗೆ ಈ ಕೆಲಸ ಮಾಡ್ಕೊಳ್ಳಿ ಗುಣಂದ್ರ ಸಚ್ಚಿದ್ರ ಮಹಾಭಾರತದ ಕುರುಕ್ಷೇತ್ರ ಹೊರಟು ಅರ್ಜುನಿ ಸರ್ವಾಂತರ್ಯಾಮಿಯನ್ನು ಕೃಷ್ಣನು ಬರೆದುಕೊಳ್ಳಲು ತನ್ನ ಗುರುವಿಗೆ ಗೆದ್ದಿನ ಪಾಪ ಕೆಲಸ ಮಾಡ್ತಿದ್ದೀನ ನಾನು ಕೋಡಿಡು ಕಪ್ಪೆ ತಾನು ಸರ್ಪದ ಬಂದಿಗೆ ಪೂರ್ವೆ ನಾನು ಕೋಡಿಡು ಅವಾಗ ಸರ್ಪೆ ನರಮನೆಗೆ ಕೂಡಿದು ಬಂತುಂಡು ಅವಾಗ ಪಾಂತೆ ಸರ್ಪದ ವಿಷುವುದಿನ ನರಮನೆಯ ವಿಷಕ್ಕ ಬೆಂಕು ಪಂಪಿನ ವಿಷನೇ ಬಿಟ್ಟಾಡು ಕಂಡು ತಿಳ್ತುಂಡು ಆತೆ ಪಂಡ ಎನ್ನ ಮೆಕ್ಕಿಯನ್ನು ಸಚಿದ್ರಾಟುವುದು ಆ ಪಾಂತ ತೆತ್ತಿನ ಬರ್ತಾನ ಸಹೋದರ ಪ್ರೇಮಗಳು ಭರತ ಸಮಾನವಾಣಿಯನ್ನ ಮೆಕ್ಕೆತ್ತುವುದು ಎಲ್ಪು ಆ ದಿನದಲ್ಲಿ ಅಂದಯ್ಯ ಮಹಾ ವಿಷದಿಂಜಿನ ಕಾಳಿಂಗ ಸರ್ಪನ ನೀರುನ ವಿಷದಿಂಜಿನ ಶಕ್ತಿಯೇ ಈ ನದಿಗೆ ಹೋಗಿದ್ದೇನು ನಾನಂತೆ ಕೆಲಸ ಮಾಡ್ತೀನಿ ಈ ದೇವಿಗೆ ಆಟ ಪಾತ್ರ ಬರುತ್ತೆ ಎನ್ನ ನೀರು ನಂಬಲಿ ದೇವಿನ ಮಿತ್ತು ಆಜನ ಈ ಕಲ್ಲ ಮುಟ್ಟಿನ ಆಜನ ಆನು ಲಕ್ಕದ ಬತ್ತದು ಶಾಸಿ ಪರ್ಪುಜಲಿಂದ ಆಜನ ಏನು ಕೆಂಜರಿಂದ ಬತ್ತಿನೇನು ಯಾರು ಕಣ್ಣಾರೆ ತೂತೆ ಒಂದು ಖಂಡಿತ ಒಚ್ಚಿ ಯಾನಿರೆಗು ಮೆಗ್ಗಿ ಅಪ್ಪೆ ಮಗಳಿಗೆ ಸಮಾನ ಆದಿಪ್ಪೆ ಅಪ್ಪೆಮ್ಮೆ ದಾಂತಿನ ಪತಿ ದಾಂತಿನ ಜೋಗುಲ್ಲ ಬಿತ್ತು ಆಟ ಮಾಡಿದ ಕಣ್ಣಿಗೆ ಇದಕ್ಕೆ ಧೈರ್ಯ ಇತ್ತುಂಡ ಎನ್ನ ಬಿತ್ತು ಆಟ ನೀರು ಬಲ್ಲೆ ಒಂದೇ ವೇಳೆ ಬಂದ ಅಂಡ
ಊರಿಗೆ ಮಾಡೋದಕ್ಕೆ ಹೋಗೋಣ ಗತಿ ತೋದಪ್ಪ ಯಾರು ಕಾನ್ಫಿಡೆನ್ಸ್ ಸತ್ಯ ಯಾರು ಕಾನ್ಫಿಡೆನ್ಸ್ ಸುಳ್ಳು ಅಯ್ಯೋ ಸಬಿತ ಗೆನ್ನಾದು ದೀನ ಪಾಪ ಬೆನ್ನಾದು ಮಲಕುಡಿಗೆ ಆತ್ಲ ಕೆರಿಯನ್ನ ಬುದ್ಧಿಯೇ ಇರೇನಾ ಒಂದಿಗೆ ಯಾರ ಪಂಡಿಗ ಸುಳ್ಳಾದಿತ್ತಂಡ ಈ ಚಾಡಾರ ಕಟ್ಟಿಡು ಒಂದಿನಾಗಿನ ಗಡ ಮಲ್ಕೊಂಡೆ ಎನ್ನ ಕೈದ ಕಬ್ಬೆ ನೆಟ್ಟಿ ಪದದ ನಟ್ಟು ವಿಷಯದಿಂದ ನಂಚಿನ ನಿನ್ನ ಅಂಚಿನ ಪಾಪಿ ಕಲ್ಕಿಯನ್ನ ಬರು మగ కావడు గురుకు ఎదురు చాండవ శిష్య కావడు దేవుడికి ఎదురుతున్న మూర్ఖ కావడు అప్పుడు మల్పనే బదిలీ నీతి కట్టిన మాట వ్యక్తి వెన్నెల మాకు ಎಂಕಾದ್ರ ಹಿರಿಮೆಗಳು ಹುಟ್ಟು ಮುಟ್ಲೆ ಈ ಜಗತ್ತು ಪ್ರೀತಿ ಪ್ರೇಮದ ಪರೀಕ್ಷೆಗೆ ಬಲಿಯಾದು ಸೈಪಿನ ಉಡಲಿಪ್ಪುನಗ ಈ ಕತ್ತಿನ ಶಕ್ತಿ ಕಾಯಬಹುದು ಕೆಪ್ಪಿನಿ ಕತ್ತಿ ಆಡಲ್ಲ ಶಿಕ್ಷೆ ಆ ಕತ್ತಿನ ಕತ್ತಿನ ಆಗತ್ತೆ ಈಗ ಬೇಕೆ ಈ ಸಚಿದ್ರೇನು ಕತ್ತಿನ ರೂಪದ ಉಪಯೋಗ ಬಂದಿಯ ಆ ಪಾಪಿನ ದಾನೆ ಕೊಡ್ಲೆ ಅದ್ವೈ ಓಂ ನಮೋ ರುದ್ರೇಶ್ವರಿ ಆ ಪಾಪಿ ಈ ಊಟ ಗುರುಕಾರ ಪಟ್ಟದ ಆಸೆ ತೋಜಾದು ಇದನ್ನು ಕೆರಿಯರ ಪ್ರದೇಶ ಬಂದಿದೆ ಈ ಚಾಂಡಲ ದಾಖಲೆ ಯಾರಿಗಾದ್ರೂ ಕೈಪಾಡಲ್ಲ ಏನನ್ನು ಮಾಪಲ್ಬಿಡಲ್ಲ ಏನನ್ನು ಮಾಪಲ್ಬಿಡಲ್ಲ ಮಹಾಕಾಲಿ ಓಂ ನಮೋ ಆದಿಶಕ್ತಿಯೇ ಅಪತರದುನಗ ದಾದನ ನಡತಿಲಕೊಂಡು ದಾದಾಂಡು ಅಂಜರೆ ಎನ್ನ ಮೆಂಗರ ಎನಂತೆರೆ ಪಣಿಗೊಂಡ ಏರೆ ಪಣ್ಣದು ಕೊಡ್ತಿಜಿ ಅಂಡ ಅಪ್ಪ ನತ್ತೇದನ ಆಸೆಯನ್ನು ಕೋರಿಯತ್ತ ಅಂದು ಕೇಳಿದ ಆಸೆ ದಾದಾಗೆ ಆ ರಕ್ತೇಶ್ವರನ ಆಸೆ ಅಪ್ಪೆ ಇದನ್ನು ನೆತ್ತಿ ಅನುಭವಿಸಿದ್ದಾರೆ ಮರ್ಯಾದೆ ಕೊಂಡ ಆಸೆಯನ್ನು ಮಾಡಿ ಮನಸ್ಸು ಬಗೆ ತೆಗಿರಿ ಮತ್ತೆ ಪಾಪಗಳೇ ಮಿತಿಬೋದು ಭಕ್ತಿಯಾವಂತೆ ಲೆಕ್ಕಬಹುದು ಈ ಗಲಿಗಳೇ ಈ ಕುಡಿತ ನಮ್ಮ ಪಾಲ್ ಮಾಡ್ತೀನಿ ನಂದು ಮಾಡ ಈ ಗುಡಿ ಮಾತು ಅನ್ನ ಎನ್ನೊಂದಿ ಪ್ರಾರ್ಥನೆಗೆ ಬಿಲ ಕೊಡುವರ ಹೆಂಗ್ ಶಿಕ್ಷೆಗೆ ಕೊರ್ನಾರು ಈರತ್ತು ಯಾನು ಮಲ್ದಿನ ಅಪ್ಪನ ಪೂಜೆರು ನಾನ್ನ ದೋಷ ಇತ್ತಿನದಾದ್ರ ಅಪ್ಪನೇ ಶಿಷ್ಯರು ಕೊರಿಯರು ಇನಿ ಮುಟ್ಟ ಅಪ್ಪ ರಕ್ತೇ ಸರಿಗತ್ತಂದೆ ಏರಿಗ ತರತಕ್ಕ ಈ ಮಂತ್ರವಾದಿ ಮಂಜೆ ಇನಿ ಇರೆಗು ತರತಗ್ಗಾದು ಕೈ ಮುಳುಗಿದು ಕೇಳೊಂದಿಲ್ಲ ಅಪ್ಪ ರಕ್ತೇಶನ ಎಲ್ಲ ಕಾಣದ ಪೂಜೆರು ಮಂತದು ಸೂರ್ಯ ನುದಿತ್ತಲೈ ಯಾನೇ ಈ ಊರ್ದ ಗಡಿನದಾಗುವೆ എനിക്ക് ആദ്യട്ട മൂന്നിന്റെ അനുമതി കൊണ്ടുവര
ಕಣ್ಣನ್ನು ಕೊಟ್ಟು ತೂಲಮ್ಮ ಈ ಬ್ರಹ್ಮದೇವ ಆ ಸುಂದರ ಶಕ್ತಿನೆದುರು ಆ ತೋಟದ ಅನರ್ಥೋದು ಕಲ್ಲ ರೂಪದ್ದು ನಿಜ ರೂಪ ಬರ್ತದೆ. ತೂಲಮ್ಮ ಈ ನಿನಗೆ ಸಮುದ್ರವಿನ ಭಕ್ತನು ಓ ಈ ಪಟ್ ಕಾಮುತಾಯೇ ನಮಃ. ಆಸೆಯನ್ನು ನೆರವೇರಿಸ್ಕೊಳ್ಕೋಣ. ಹೌದಲ್ರಿ? ನೆತ್ತೇಳು ಕೊಡ್ತೇವಲ್ಲ ಸೌಡೆ. ಆಯಿ ಮುಚ್ಚಿ ಮೂರ್ಖ ಇನ್ನ ಉಪದೇಶ ಪಾತೆ ರೈತು ಬರ್ಚಿ ನಿಕ್ಕ ಗುರಿಕಾರನ ಬಲಿ ಕೊರ್ರೆ ಆಪಣ ಇಚ್ಚ ಆತ್ಮನು ಜಮದಗ್ನಿ ವಸಿಷ್ಠ ವಿಶ್ವಾಮಿತ್ರ ಕಶ್ಯಪ್ಯ ಬಂತಿನ ಅಮಾಮಲ್ಲ ಋಷಿ ಮುನಿಗಳು ದೇವಿಯನ್ನು ಎಷ್ಟು ಬಲಿ ಕೊಡ್ತೇವೆ ತಾನೇ ಹೆಂಗೆ ಉಪದೇಶ ಬರುವುದಿಲ್ಲನಾ ಈ ಬೇರೆ ಆಪಣ ಇಚ್ಚ ಆತ್ಮನು ಅಪ್ಪಾಜಿ ಈ ರೇಖು ಅಮೇರಿಕ್ಲಾಟ ಆಂಡ ಆ ಗುರುಕರು ಈ ಗ್ರಾಮಗೆ ಅಮೇರ್ಲಕ ಇತ್ತಿನ ಆನ ಬಲಿ ಮಾ ಪಾಪ ಪಾಪ ಪುಣ್ಯ ನ್ಯಾಯ ಅನ್ಯಾಯ ಧರ್ಮ ಅಂತ ಹೆಂಗ್ ಆನಿ ಮಹಾಭಾರತಗಳು ಅರ್ಜುನರ ಶ್ರೀಕೃಷ್ಣ ಪರಮಾತ್ಮೆ ತನ್ನ ಪೂರ ಬಂಧನಲ್ಲಿ ಕೆಪ್ಪಾಯ್ತಿನ ನಾಯಕು ಬೀಜೆ ಪಾಪ್ಯ ಮತ್ತು ದ್ರೋಣ ಅಪರಾಧ್ಯ ಮತ್ತು ಕರ್ಣೆ ಅಪರಾಧ್ಯ ನಾಯಕೆಪ್ಪಾಯಿ ತನ್ನ ಕಾರ್ಯ ಸಾಧನೆಗೆ ಬೋಡಾದಕ್ಕೆಪ್ಪಾಯಿ ಅವಳು ಆ ಗುರುಕರ್ಣ ಬಲಿಗಿರೆಗ ಆ ದೇವಿ ಬಲಿ ಕೊಡಿಂದ ಆತನ ವಂಚನೆ ಮನ್ಪಾವ ಸೌಂದರ್ಯೋಡುಲ್ಲೆ ನಟ್ಟು ನಾಯಿನ ಅಂಗೈಡುಲ್ಲೆ